dear students, I am Deepa SV, working as assistant professor in department of sociology at government Fazrid college Chikbalapura. Subscribe to my channel Sync the Socio, which is an educational channel to learn more and more about sociology. Today we are going to discuss about social institutions. This is the CBCS pattern of paper which we are going to study for Bengaluru North University and Bangalore University. As I told you, this is the second semester paper. ಇದು ಎರಡನೇ ಒಂದು ಸೆಮಿಸ್ಟರ್ನ ಅವಧಿಗೆ ಸಾಮಾಜಿಕ ಸಂಸ್ಥೆಗಳು ಅನ್ನುವಂತಹ ಒಂದು ಪತ್ರಿಕೆ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಸಿಬಿಸಿಎಸ್ ಪ್ಯಾಟರ್ನ್ ಅಲ್ಲಿ ಈ ಒಂದು ಪತ್ರಿಕೆಯನ್ನು ಅಧ್ಯಯನವನ್ನು ಮಾಡ್ತಾ ಇರುವಂತದ್ದು. ಇನ್ ದಿಸ್ ಪೇಪರ್ ವಿ ಆರ್ ಗೋಯಿಂಗ್ ಟು ಸ್ಟಡಿ 5 ಯೂನಿಟ್ಸ್ ವಿತ್ 60 ಅವರ್ಸ್ ಆಫ್ ಟೀಚಿಂಗ್. 5 ಅಧ್ಯಾಯಗಳು ಇರುವಂತದ್ದು, ಅದರಲ್ಲಿ 60 ಗಂಟೆಗಳ ಕಾಲ ಪಾಠ ಪ್ರವಚನಗಳು ನಡೆಯುವಂಥದ್ದು. ದೆರ್ ವಿಲ್ ಬಿ 100 ಮಾರ್ಕ್ಸ್ ಥಿಯರಿ ಎಕ್ಸಾಮಿನೇಷನ್ ಅಂಡ್ 50 ಮಾರ್ಕ್ಸ್ ಇಂಟರ್ನಲ್ ಅಸೆಸ್ಮೆಂಟ್ ವಿಲ್ ಬಿ ಡನ್. ಸಿನ್ಸ್ ನೌ ವಿ ಆರ್ ಇನ್ ಟು ಕೋವಿಡ್ ಪೀರಿಯಡ್ ಅಂಡ್ ದೆನ್ ಲಾಕ್ಡೌನ್ ಇಸ್ ದೇರ್ ಅಂಡ್ ದೆನ್ ಆನ್ಲೈನ್ ಕ್ಲಾಸಸ್ ಆರ್ ಗೋಯಿಂಗ್ ಆನ್, ಆಫ್ಟರ್ ದಿ ಕ್ಲಾಸಸ್, ಆಫ್ಟರ್ ಯು ಲಿಸನ್ ಟು ಆಲ್ ದ ವಿಡಿಯೋ ಕ್ಲಾಸಸ್ ಆ್ಯಂಡ್ ದಿ ಗೂಗಲ್ ಮೀಟ್ ಕ್ಲಾಸಸ್ ಆರ್ ಇನ್ ವಾಟ್ ಎವರ್ ವೇ ದ ಕ್ಲಾಸಸ್ ವಿಲ್ ಬಿ ಹ್ಯಾಪನಿಂಗ್, ಯು ಆರ್ ಸಪೋಸ್ ಟು ಸೆಂಡ್ ದಿ ಎಲೆಕ್ಟ್ರಾನಿಕ್ ಅಸೈನ್ಮೆಂಟ್ಸ್ which I have already given the instructions as to how to do it, and then online seminars you have to do the presentations, and then PPT presentations also you have to do, which are very compulsory for assessing for 50 marks. For each of these activities the names will be announced as a team or a single in the Google Meet classes on weekends. ಇವೆಲ್ಲವೂ ಎಲೆಕ್ಟ್ರಾನಿಕ್ ವರ್ಷನ್ ಅಲ್ಲಿ ನೀವು ಅಸೈನ್ಮೆಂಟ್ಸ್ ಅನ್ನು ಕಳಿಸುವಂಥದ್ದು, ಆನ್ಲೈನ್ ಅಲ್ಲಿ ಸೆಮಿನಾರ್ ಪ್ರೆಸೆಂಟೇಷನ್ಸ್ ಮಾಡುವಂಥದ್ದು, ನಿಮ್ಮ ಮೊಬೈಲ್ ಡಿವೈಸ್ನಲ್ಲಿ ಪಿ ಪಿ ಟಿಗಳನ್ನು ಕ್ರಿಯೇಟ್ ಮಾಡಿ ಅವುಗಳನ್ನು ಸಬ್ಮಿಟ್ ಮಾಡುವಂಥದ್ದು, ಅದರ ಒಂದು ವಿಡಿಯೋ ಪ್ರಿಪರೇಷನ್ ಮಾಡಿ ಅದನ್ನು ಸಬ್ಮಿಟ್ ಮಾಡುವಂಥದ್ದು, ಇವೆಲ್ಲವೂ ಬಹಳ ಕಂಪಲ್ಸರಿ ಆಗಿರುವಂಥದ್ದು. ಇದರ ಮೂಲಕವೇ ನಿಮಗೆ ಇಂಟರ್ನಲ್ ಅಸೆಸ್ಮೆಂಟ್ನ ಆಂತರಿಕ ಅಂಕಗಳನ್ನು 50 ಅಂಕಗಳಿಗೆ ನಿಮಗೆ ಅಂಕಗಳನ್ನು ನಿರ್ಧಾರಣೆ ಮಾಡಲಾಗುತ್ತೆ. ಫೀಲ್ಡ್ ವಿಸಿಟ್ಸ್ ಆರ್ ಮ್ಯಾಂಡೇಟ್ರಿ ಇಫ್ ಅಟ್ ಆಲ್ ಆಫ್ಲೈನ್ ಮೋಡ್ ಈಸ್ ಗೋಯಿಂಗ್ ಟು ಸ್ಟಾರ್ಟ್ ಅಬೌಟ್, ಆ್ಯಂಡ್ ದೆನ್ even though it is going to be offline mode, you are going to do the field visits nearby your house where you are not going to take risk with your health. Okay, so now we shall see what are the 5 units that we are going to study in this semester. Unit 1 is going to talk about marriage, vivaha, ಇದರ ಒಂದು ಅರ್ಥ ವ್ಯಾಖ್ಯಾನಗಳು, ಹಾಗೂ ಹಿಂದೂ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲಿ ಮತ್ತು ಕ್ರಿಶ್ಚಿಯನ್ ಧರ್ಮದಲ್ಲಿ ವಿವಾಹ ಪದ್ಧತಿಗಳು ಹೇಗೆ ನಡೆಯುತ್ತೆ, ಅಲ್ಲಿಯ ಒಂದು ಆ ಧರ್ಮಗಳಲ್ಲಿ ಯಾವ ಒಂದು ಕಾನೂನಿನ ಪ್ರಕಾರ ವಿಚ್ಛೇದನವನ್ನು ತೆಗೆದುಕೊಳ್ಳುವಂಥದ್ದು ಅಥವಾ ಅದಕ್ಕೆ ಪ್ರಾವಿಷನ್ ಇರುವಂಥದ್ದು, ಇವುಗಳ ಬಗ್ಗೆ ಅಧ್ಯಯನ ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ಬದಲಾಗುತ್ತಿರುವಂತಹ ಒಂದು ವಿಧಾನಗಳು ಯಾವ್ದ್ಯಾವುದು ವೈವಾಹಿಕ ವ್ಯವಸ್ಥೆಯಲ್ಲಿ ಅನ್ನೋದನ್ನು ಸಹ ಅಧ್ಯಯನ ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ವೈವಾಹಿಕ ಬಿಕ್ಕಟ್ಟುಗಳು ಅಥವಾ ವಿವಾದಗಳು ಏನಿದೆ, ಅವುಗಳನ್ನು ಬಗೆಹರಿಸ್ಕೊಳ್ಳೋಕೆ ಇರುವಂತಹ ಒಂದು ಅವಕಾಶಗಳು ಏನು ಅನ್ನೋದನ್ನು ಸಹ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು. ಅದೇ ರೀತಿಯಲ್ಲಿ ಸಹಜೀವನ ಮತ್ತು ಸಲಿಂಗ ವಿವಾಹ, ಇವು ಯಾವ ರೀತಿಯಾಗಿ ನಮ್ಮ ಸಮಾಜದಲ್ಲಿ ಅಸ್ತಿತ್ವದಲ್ಲಿ ಇದೆ ಮತ್ತು ಇವುಗಳ ಒಂದು ಚಾಲೆಂಜಸ್ ಏನು, ಅದರ ಒಂದು ಸಮಸ್ಯೆಗಳು ಏನು, ಅವುಗಳಿಗೆ ಏನಾದರೂ ಪರಿಹಾರ ಕಂಡುಕೊಳ್ಬೋದೇ ಅನ್ನೋದನ್ನು ಸಹ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು. ಇನ್ ದಿಸ್ ಯೂನಿಟ್ ವಿ ಆರ್ ಗೋಯಿಂಗ್ ಟು ಟಾಕ್ ಅಬೌಟ್ ದಿ ಮೀನಿಂಗ್ ಡೆಫಿನೇಷನ್ಸ್ ಆಫ್ ಮ್ಯಾರೇಜ್ ಆ್ಯಂಡ್ ದಿ ಮ್ಯಾರಿಟಲ್ ಪ್ರಾಕ್ಟೀಸಸ್ ಇನ್ ಹಿಂದೂ, ಇಸ್ಲಾಂ ಆ್ಯಂಡ್ ಕ್ರಿಶ್ಚಿಯನ್ ರಿಲಿಜನ್, ಆ್ಯಂಡ್ ಆಲ್ಸೋ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ದಿ ಚೇಂಜಿಂಗ್ ಟ್ರೆಂಡ್ಸ್ ಇನ್ ದಿ ಮ್ಯಾರಿಟಲ್ ಸಿಸ್ಟಮ್ ಆ್ಯಂಡ್ ದ ಮ್ಯಾರಿಟಲ್ ಡಿಸ್ಪ್ಯೂಟ್ಸ್ ಆ್ಯಂಡ್ ದೆನ್ ವಾಟ್ ಆರ್ ದಿ ಲೆಜಿಸ್ಲೇಟಿವ್ ಪ್ರೊವಿಷನ್ಸ್ ಫಾರ್ ಟೇಕಿಂಗ್ ಡಿವೋರ್ಸ್ ಆರ್ ಯುನೋ ರೀಯೂನಿಯನಿಂಗ್ ವಿತ್ ದ ಫ್ಯಾಮಿಲಿ ಎಟ್ಸೆಟ್ರಾ, ಲಿವ್ ಇನ್ ರಿಲೇಷನ್ಶಿಪ್ ಆ್ಯಂಡ್ ಗೇ ಮ್ಯಾರೇಜ್, ದೀಸ್ ಆರ್ ದ ಟೂ ಡಿಫ್ರೆಂಟ್ ಪ್ರಾಕ್ಟೀಸಸ್ ವಿಚ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಇನ್ ಬ್ರೀಫ್ ಅಂಡರ್ ದಿಸ್ ಚಾಪ್ಟರ್. In the second chapter, we are going to study about family, the meaning and definitions and types of families, and in the modern family system, what are the issues and challenges that we are facing, the single parent families and the problems of elderly and working women also will be concentrated in this unit. ಎರಡನೇ ಒಂದು ಅಧ್ಯಾಯ ಕುಟುಂಬಕ್ಕೆ ಸಂಬಂಧಿಸಿದಂಥದ್ದು. ಇದರಲ್ಲಿ ಅರ್ಥ ವ್ಯಾಖ್ಯಾನಗಳು, ಕುಟುಂಬದ ಪ್ರಕಾರಗಳು, ಆಧುನಿಕ ಕುಟುಂಬ ವ್ಯವಸ್ಥೆಯ ಸಮಸ್ಯೆಗಳು ಮತ್ತು ಸವಾಲುಗಳು ಏನೇನಿದೆ ಅನ್ನುವಂಥದ್ದನ್ನು ಅಧ್ಯಯನ ಮಾಡುವಂಥದ್ದು, ಹಾಗೆಯೇ ಏಕಪೋಷಕ ಕುಟುಂಬ ಅಂದರೆ ಏನು, ಅದರ ಒಂದು ಸಮಸ್ಯೆಗಳು ಏನು,
ವೃದ್ಧರು ಮತ್ತು ದುಡಿಯುವ ಮಹಿಳೆಯರ ಸಮಸ್ಯೆಗಳು ಏನು ಅನ್ನೋದನ್ನು ಸಹ ನಾವು ಈ ಒಂದು ಅಧ್ಯಯನದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡುವಂತದ್ದು. The third chapter is issues and challenges of marginalized groups, where we are going to study about what is marginalization and who are the marginalized groups, what are their characteristics, how the scheduled caste and scheduled tribes and OBCs have been categorized into marginalized groups, and then what are the opinions and views of thinkers on marginalized groups, and the constitutional provisions that are provided for the marginalized groups. Everything will be studied in this unit. ಸೀಮಾಂತೀಕರಣ ಪ್ರಕ್ರಿಯೆ ಅಂದರೆ ಏನು, ಸೀಮಾಂತೀಕರಣಗೊಂಡಂತಹ ಗುಂಪುಗಳು ಅಂದರೆ ಸಮೂಹಗಳು ಅಂದರೆ ಯಾವುದು, ಅವುಗಳ ಲಕ್ಷಣಗಳು ಏನು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಒಂದು ಸಮಸ್ಯೆಗಳು ಯಾವುದು ಏನು ಅನ್ನೋದ್ರ ಬಗ್ಗೆ ಅಧ್ಯಯನವನ್ನು ಮಾಡುವಂಥದ್ದು ಈ ಯೂನಿಟ್ನಲ್ಲಿ. ಹಾಗೆಯೇ ಅಂಚಿನಲ್ಲಿರುವ ಸಮೂಹಗಳ ಬಗ್ಗೆ ಚಿಂತಕರ ಅಭಿಪ್ರಾಯಗಳು ಏನೇನು ಅನ್ನೋದನ್ನು ಸಹ ಇಲ್ಲಿ ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡೋದು. ಹಾಗೆಯೇ ಸಾಂವಿಧಾನಿಕ ಸವಲತ್ತುಗಳು ಏನಿದೆ ಈ ಎಲ್ಲ ಸಮೂಹಗಳಿಗೆ ಅನ್ನೋದನ್ನು ಸಹ ನಾವು ಇಲ್ಲಿ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು. ಯೂನಿಟ್ 4 ಟಾಕ್ಸ್ ಅಬೌಟ್ ಕಾನ್ಸ್ಟಿಟ್ಯೂಷನಲ್ಲಿ ರೆಕಗ್ನೈಸ್ಡ್ ಮೈನಾರಿಟೀಸ್. ಆಸ್ ವಿ ನೋ ವೆರಿ ವೆಲ್, ಇನ್ ಇಂಡಿಯಾ ರಿಲಿಜಿಯಸ್ ಮೈನಾರಿಟೀಸ್ ಅಂಡ್ ಲಿಂಗ್ವಿಸ್ಟಿಕ್ ಮೈನಾರಿಟೀಸ್ ಆರ್ ದಿ ಟೂ ಮೇಜರ್ ಟೈಪ್ಸ್ ಆಫ್ ಮೈನಾರಿಟೀಸ್ ದಟ್ ವಿ ಡೂ ಫೈಂಡ್ ಅಕಾರ್ಡಿಂಗ್ ಟು ಕಾನ್ಸ್ಟಿಟ್ಯೂಷನ್. And then we are going to study who are all religious minorities and who are all linguistic minorities in India, and then we are also trying to concentrate what are their problems and what are the constitutional provisions provided to them in order to come to the mainstream. ಧಾರ್ಮಿಕ ಅಲ್ಪಸಂಖ್ಯಾತರು, ಭಾಷಾ ಅಲ್ಪಸಂಖ್ಯಾತರು ಅಂದರೆ ಯಾರೆಲ್ಲ ಬರ್ತಾರೆ, ಅವರುಗಳ ಸಮಸ್ಯೆಗಳು ಏನೇನು ಮತ್ತು ಸಾಂವಿಧಾನಿಕ ಸವಲತ್ತುಗಳು ಭಾರತದಲ್ಲಿ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು. ಯೂನಿಟ್ 5 ಟಾಕ್ಸ್ ಅಬೌಟ್ ಎಜುಕೇಷನ್, ಶಿಕ್ಷಣ. ಶಿಕ್ಷಣದ ಅರ್ಥ, ವ್ಯಾಖ್ಯಾನಗಳು, ಅದರ ಪ್ರಕಾರಗಳು ಮತ್ತು ಉನ್ನತ ಶಿಕ್ಷಣದ ಮುಂದಿರುವ ಸವಾಲುಗಳು ಮತ್ತು ಭವಿಷ್ಯ ಏನಿದೆ ಅನ್ನುವಂಥದ್ದನ್ನು ಈ ಒಂದು ಯೂನಿಟ್ನಲ್ಲಿ ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು. The meaning, definitions and types of education will be concentrated, and also the problems and future of higher education is being concentrated in this particular unit. As we know very well, these are all independent chapters. Anytime any chapters can be started. So in tomorrow's class I am going to start with education, the fifth unit, and then later we shall start from the beginning. Thank you one and all. Stay at home, and then be safe, be healthy. Thank you, one and all.